ನಮಸ್ಕಾರ ಸ್ನೇಹಿತರೆ, ಹರೀಶ್ ಅನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನಮ್ಮೂರಿನ ಬೆಳಕೇರಿ ಬೀಚಿಗೆ ಹೋಗ್ತಾ ಇದ್ದೀವಿ. ಇದು ಅಂಕೋಲದಿಂದ 10 ಕಿಲೋಮೀಟ್ರ್ ಆಗತ್ತೆ. ಇಲ್ಲಿ ನಮ್ಮ ಸಮೀಪ ನಮ್ಮೂರಿಂದ ಬನ್ನಿ, ಹೋಗುವ ಬೆಳಕೇರಿ ಬೀಚ್ಗೆ. ನಾನಿವತ್ತು ಸ್ವಲ್ಪ ಬೇಗನೆ ಬಂದಿದ್ದೆ ಇಲ್ಲಿ. ಇಲ್ಲಿ ನೋಡಿ, ಬೆಳಕೇರಿ ಮಕ್ಕಳೆಲ್ಲ ಟಿಕೆಟ್ ಆಡ್ತಾ ಇರ್ತಾರೆ ಇಲ್ಲಿ. ಇವತ್ತು ಗ್ರೌಂಡ್ ಪೂರ ಖಾಲಿ ಇದೆ ಇವಾಗ, ಆಮೇಲೆ ಸಂಜೆ ಬರ್ತಾರೆ. ಇಲ್ಲೆಲ್ಲ ಫುಲ್ ಮೀನುಗಾರರೇ ಇದ್ದಾರೆ ಇಲ್ಲಿ. ಇಲ್ಲಿ ದಿನ ಬಲೆ ಹೊಲಿತಾ ಏನೋ ಮಕ್ಕಳು ಅವರವ್ರು ಕೆಲಸ ಮಾಡ್ತಾ ಇರ್ತಾರೆ ಇಲ್ಲಿ. ನೋಡಿ, ಇದೊಂದು ದಾರಿ ಇದೆ ಬೀಚಿಗೆ ಹೋಗೋಕ್ಕೆ. ಇಲ್ಲಿಂದ ಜಾಸ್ತಿ ಜನ ಹೋಗಲ್ಲ, ಮತ್ತು ಇನ್ನೊಂದು ದಾರಿ ಇದೆ, ಆ ಕಡೆಯಿಂದನೇ ಜಾಸ್ತಿ ಜನ ಹೋಗ್ತಾರೆ. ಬನ್ನಿ, ಆ ಕಡೆಯಿಂದನೇ ಹೋಗುವ. ಅಲ್ಲಿಂದ ಈ ಕಡೆ ಬಂದು ನೋಡಿದ್ರೆ ಇಲ್ಲೆಲ್ಲ ಕ್ರಿಕೆಟ್ ಆಡ್ತಾ ಇದ್ದಾರೆ ಜನ. ತುಂಬ ಗ್ರೌಂಡ್ ಇದೆ ಇಲ್ಲಿ ಬೆಳಕೇರಿಯಲ್ಲಿ. ಇಲ್ಲಿಂದ ಕುತ್ಕೊಂಡು ನೋಡ್ಲಿಕ್ಕೆಲ್ಲ ಚಲೋ ಇದೆ. ಆ ಕಡೆ ಈ ಕಡೆ ಎಲ್ಲ ಕಟ್ಟೆ ಎಲ್ಲ ಕಟ್ಟಿಟ್ಟಿದ್ದಾರೆ ಇಲ್ಲಿ. ಇದು ಬೊಗ್ರೆಣ್ಣು ಸೀಜನ್ ಬೇರೆ ಇದು. ನೋಡಿ, ಬೊಗ್ರೆಣ್ಣೆಲ್ಲ ಬಿದ್ದಿದೆ ಕೆಳಗೆ. ನಾನು ಹೋಗೋಗಿ ತಗೊಂಡು ಹೋಗ್ಬೇಕು. ಬೀಚ್ಗೆ ಹೋಗೋ ಎಂಟ್ರೆನ್ಸಲ್ಲೇ ಹನುಮಂತನ ಮೂರ್ತಿ ಸಹ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಚಲೋ ಮಾಡಿದ್ದಾರೆ ಮೂರ್ತಿ. ಬನ್ನಿ ಫ್ರೆಂಡ್ಸ್, ಇವಾಗ ಬೀಚ್ಗೆ ಹೋಗುವ. ನೋಡಿ, ಇಲ್ಲಿಂದ ಎಷ್ಟು ಚಲೋ ಕಾಣುತ್ತೆ ಬೀಚ್. ನೋಡಿ ಫ್ರೆಂಡ್ಸ್, ಬೆಳಕೇರಿ ಬೀಚ್. ಜನ ಏನು ಜಾಸ್ತಿ ಇಲ್ಲ ಇವತ್ತು. ಸಂಡೇ ಸಂಜೆ ಫುಲ್ ಜನ ಆಗ್ತಾರೆ ಇಲ್ಲಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಮ್ಯಾಗ್ನೀಸ್ ರಫ್ತಾಗುವ ಜಾಗ ಇದು. ಇದು ಬಳ್ಳಾರಿಯಿಂದ ಡೈರೆಕ್ಟ್ ಬೆಳಕೇರಿಗೆ ಬಂದು ಇಲ್ಲಿಂದ ಚೀನಾಕ್ಕೆ ಬೇರೆ ಬೇರೆ ದೇಶಗಳಿಗೆಲ್ಲ ರಫ್ತಾಗಿದೆ. ಇಲ್ಲಿ 24 ಅವರ್ಸ್ ಕೆಲಸ ನಡೀತಿತ್ತು ಅಂತ ಹೇಳ್ಬೋದು ಇಲ್ಲಿ. ಇಲ್ಲಿ ಮೇಲ್ಗಡೆ ಒಂದು ಬಿಲ್ಡಿಂಗ್ ಇದೆಯಲ್ಲ, ಅದು ಹತ್ಕೊಂಡು ನೋಡಿದ್ರೆ ಚಲೋ ಕಾಣತ್ತೆ ವ್ಯೂ. ಆಮೇಲೆ ತೋರಿಸ್ತೀನಿ. ಈ ಜಾಗ ನೋಡಿ ಫ್ರೆಂಡ್ಸ್, ಇದು ಒಂದು ಮುತ್ತಿನ ಕತೆ ಸಿನಿಮಾ ನಡೆದಂಥ ಜಾಗ. ಶಂಕರ್ ನಾಗರ್ ಅವರ ಸಿನಿಮಾ. ಇಲ್ಲಿಯೇ ಫಸ್ಟ್ ಅನ್ಸತ್ತೆ ಅಂಡರ್ ವಾಟರ್ನಲ್ಲಿ ಶೂಟ್ ಮಾಡಿದ ಸಿನಿಮಾ. ಜಗ್ಗೇಶ್, ಎಸ್ ನಾರಾಯಣ್, ದರ್ಶನ್, ಡಾಕ್ಟರ್ ರಾಜ್ಕುಮಾರ್, ಶಂಕರ್ ನಾಗ್ ಇವರೆಲ್ಲ ನಮ್ಮೂರು ಬೀಚಲ್ಲಿ ಸಿನಿಮಾ ಚಿತ್ರೀಕರಣ ಮಾಡಿದ್ದಾರೆ. ಇಲ್ಲಿನ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿಯೇ ಕೊನೆಯ ಬಾರಿಗೆ ಸೂರ್ಯಾಸ್ತವಾಗುತ್ತದೆ. ಅಂದರೆ ಮೊದಲು ಸೂರ್ಯ ಉದಯಿಸುವುದು ಕೋಲಾರದ ಮುಳಬಾಗಿಲು, ಕೊನೆಯದಾಗಿ ಸೂರ್ಯಾಸ್ತವಾಗುವುದು ನಮ್ಮ ಅಂಕೋಲಾದಲ್ಲಿ.
ಇಲ್ಲಿಂದ ನೋಡಿ ಫ್ರೆಂಡ್ಸ್, ಇಲ್ಲಿಂದ ಕೇಣಿಯವರೆಗೂ ಬೀಚ್ ಇದೆ. ಸುಮಾರು 8 ಕಿಲೋಮೀಟರ್ ಆಗೋದು. ಬೆಲೆಕೇರಿಯಿಂದ ಕೇಣಿಯವರೆಗೂ ಬೀಚ್ ಇದೆ ನೋಡಿ. ಅಲ್ಲಿ ಕಾಣ್ತದೆ ನೋಡು ಗುಡ್ಡ, ಆ ಗುಡ್ಡದವರೆಗೂ ಇದೆ ಬೀಚ್. ಫ್ರೆಂಡ್ಸ್, ಇವಾಗ ಸೂರ್ಯಾಸ್ತವಾಗುವ ಟೈಮ್. ಇವಾಗ ಟೈಮ್ ಬಂದು 6:25 ಆಯಿತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇದೇ ಥರ ವೀಡಿಯೋ ಬೇಕೆಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ವೀಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.